ಹಾಯಾಗಿದ್ದ ಲೈಫಲ್ಲಿ ಹಾಯ್ ಎಂದು ಬಂದ. ಓ, ನೀವೇನು ಮೇಕಪ್ಪೇ ಹಾಕಲ್ವಲ್ಲ, ನಂಗೆ ನ್ಯಾಚುರಲ್ ಆಗಿರೋರೇ ಇಷ್ಟ, ಯು ಆರ್ ಬ್ಯೂಟಿಫುಲ್ ಎಂದ. ಆವತ್ತಿಂದ ನಾನು ಯೂಸ್ ಮಾಡ್ತಿದ್ದ ಒಂದೇ ಒಂದು ಸನ್ಸ್ಕ್ರೀನನ್ನು ಹೆಚ್ಚು ಕಮ್ಮಿ ಮರೆತೇ ಹೋಗಿದ್ದೆ. ಆದರೂ ನನ್ನ ಕಣ್ಣಿಗೆ ನಾನು ತುಸು ಹೆಚ್ಚೇ ಸುಂದರವಾಗಿ ಕಂಡಿದ್ದೆ. 2 ವರ್ಷ ಆದಮೇಲೆ ರಿಯಲೈಸ್ ಆಗಿತ್ತು, ಸನ್ಸ್ಕ್ರೀನ್ ಬಿಟ್ಟಿದ್ದಕ್ಕೆ ಹಾಳಾಗಿದ್ದು ಮುಖ ಮಾತ್ರ ಅಲ್ಲ, ಮನಸ್ಸು ಕೂಡ ಅಂತ. ಸೊ ಸನ್ಸ್ಕ್ರೀನ್ ತರೋಣ ಅಂತ ಶಾಪ್ಗೆ ಹೋದೆ. ಅಲ್ಲಿ ಯಾವುದೋ ಪರಿಚಯ ಇರೋ ಧ್ವನಿ ಕೇಳಿದ ಹಾಗನ್ನಿಸ್ತು. ತಿರುಗಿ ನೋಡಿದಾಗ ಕಂಡದ್ದು ಕೆಲ ತಿಂಗಳ ಹಿಂದಷ್ಟೇ ನನ್ನ ಲೈಫ್ನಿಂದ ಫೇಡ್ ಆಗಿದ್ದ ಹುಡುಗ ಯಾರದ್ದೋ ಜೊತೆ ಲಿಪ್ಸ್ಟಿಕ್ನ ಶೇಡ್ ಹುಡುಕೋದ್ರಲ್ಲಿ ಬ್ಯುಸಿಯಾಗಿದ್ದ. ನನ್ನ ಕಣ್ಣು ಕುತೂಹಲದಿಂದ ಪಕ್ಕದಲ್ಲಿರೋ ಹುಡುಗಿನ ನೋಡ್ತು. ಚೆನ್ನಾಗೇ ಇದ್ಲು. ಮೇಕಪ್ ಹಾಕಿದ್ದಕ್ಕೋ ಅಥವಾ ಅವನು ಅವಳ ಪಕ್ಕ ಇದ್ದಿದ್ರಿಂದಾನೋ ನನಗಿಂತ ಸುಂದರವಾಗಿ ಕಂಡ್ಲು. ಹಳೆ ನೆನಪುಗಳನ್ನೆಲ್ಲ ಒಂದೇ ಸೆಕೆಂಡಲ್ಲಿ ರಿವೈಸ್ ಮಾಡಿದಂಗಾಯಿತು. ಆಗ ಅನಿಸಿದ್ದು, ಆತ ಹೇಳಿದ ಸುಳ್ಳುಗಳಲ್ಲಿ ಸಿಕ್ಕ ಟೆಂಪ್ರರಿ ಖುಷಿಗೆ ಥ್ಯಾಂಕ್ಸ್ ಹೇಳಲ್ಲ, ಅಥವಾ ಸತ್ಯ ಮುಚ್ಚಿಟ್ಟು ಆಡಿದ ನಾಟಕಕ್ಕೆ ಹಿಡಿ ಶಾಪ ಹಾಕಲ್ಲ, ಯಾವುದಕ್ಕೂ ಅವರಿಬ್ಬರ ಹೊಸ ಲವ್ ಸ್ಟೋರಿಗೆ ವೆಲ್ ವಿಶ್ ಹೇಳಲ್ಲ, ಅಥವಾ ಪ್ರೀತಿ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ಈ ಕವಿತೆನ ಇಲ್ಲಿಗೆ ಎಂಡ್ ಮಾಡಲ್ಲ.